ಭೂಮಿಕಾ ಗೌತಮ್ಗೆ ತಿಳಿಯಿತು ಮಲ್ಲಿ ಲವ್ ಸ್ಟೋರಿ. ಸಿಕ್ಕಿ ಬೀಳ್ತಾನ ಜೈಭಂಟ ಸುನಿ. ಜೀ ವಾಹಿನಿಯಲ್ಲಿ ಪ್ರಸಾರ ಆಗುತ್ತಿರೋ ಅಮೃತಧಾರೆ ಸೀರಿಯಲ್ನಲ್ಲಿ ಮಲ್ಲಿ ಜಯದೇವ ಹೆಣೆದಿರೋ ಬಲೆಯಲ್ಲಿ ಸಿಲುಕಿದ್ದಾಳೆ. ಆದರೆ ಪಾಪ ಅವಳಿಗೆ ಈ ಬಗ್ಗೆ ಅರಿವೇ ಇಲ್ಲ. ತನ್ನ ಹಳೆಯ ಕಹಿ ಘಟನೆ ಮರೆತು ಹೊಸ ಜೀವನ ಕಟ್ಕೊಳ್ಬೇಕು ಅಂತ ಇದ್ದಾಳೆ. ಆಕೆಯ ಜೀವನ ಈಗಾಗಲೇ ಹಾಳು ಮಾಡಿರೋ ಜಯದೇವ ಮತ್ತೆ ಮಲ್ಲಿಯ ಬಾಳಿನಲ್ಲಿ ಎಮೋಷನ್ ಜೊತೆ ಆಟವಾಡ್ತಿದ್ದಾನೆ. ತನ್ನ ಕೈ ಕೆಳಗೆ ಕೆಲಸ ಮಾಡುವ ಸುನಿಗೆ ಮಲ್ಲಿಯನ್ನ ಲವ್ ಮಾಡುವಂತ ಹೇಳಿ ಕಳಿಸಿದ್ದ. ಆತನ ಮಾತಿನಂತೆ ಸುನಿ ಮಲ್ಲಿಯನ್ನ ಪ್ರೀತಿಸೋ ನಾಟಕ ಮಾಡ್ತಿದ್ದಾನೆ. ಅಮಾಯಕ ಮಲ್ಲಿ ಇದನ್ನ ಅರಿಯದೆ ಆತನ ನಾಟಕವನ್ನ ಪ್ರೀತಿ ಅಂತ ನಂಬಿದ್ದಾಳೆ. ಭೂಮಿಕಾ ಮಲ್ಲಿ ಯಾವುದೋ ಹುಡುಗನ ಜೊತೆ ಸುತ್ತಾಡುತ್ತಿರೋ ವಿಚಾರ ಗೊತ್ತಾಗಿದೆ. ಹೀಗಾಗಿ ಆಕೆ ಬಗ್ಗೆ ಒಂದು ಕಣ್ಣಿಟ್ಟಿದ್ದು ಹುಡುಗನ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದ್ದಳು. ಇನ್ನು ಗಂಡ ಗೌತಮ್ ಹತ್ತಿರ ಬಂದು ಇದೇ ವಿಚಾರವಾಗಿ ಮಾತನಾಡಿದ್ದಳು. ಗೌತಮ್ ಕೂಡ ಮಲ್ಲಿ ಬಗ್ಗೆ ತುಂಬಾನೇ ಕಾಳಜಿ ತೋರಿಸುತ್ತಾರೆ. ಭೂಮಿಕಾ ಹಾಗೂ ಗೌತಮ್ ಒಂದಾಗಲಿಕ್ಕೆ ಮಲ್ಲಿ ಕೂಡ ಕಾರಣವಾಗಿದ್ದಾಳೆ. ಇನ್ನು ಮಲ್ಲಿ ಹತ್ತಿರ ಬಂದು ಮಾತನಾಡುವ ಗೌತಮ್ ಆಕೆಯಿಂದ ಸತ್ಯವನ್ನ ಬಾಯ್ಬಿಡಿಸಿದ್ದಾರೆ. ಮಲ್ಲಿ ಆಗ ನೀವು ಯಾವ್ದು ಮಾಡು ಅಂತೀರಾ ಆ ಕೆಲಸ ನಾನು ಮಾಡ್ತೇನೆ, ಯಾಕಂದ್ರೆ ನಿಮ್ಮನ್ನ ಬಿಟ್ರೆ ನನಗೆ ಯಾರೂ ಇಲ್ಲ, ನೀವು ನನಗೆ ಒಳ್ಳೆಯದನ್ನೇ ಬಯಸುತ್ತೀರಿ ಅಂತ ಹೇಳಿದ್ದಾಳೆ. ಇನ್ನು ನೀವು ಯಾರನ್ನ ತೋರಿಸಿ ಮದುವೆ ಆಗಂತೀರಾ ಅವರನ್ನು ನಾನು ಮದುವೆ ಆಗ್ತೀನಿ, ಪ್ರೀತಿ ಅಂತ ಏನೂ ಇಲ್ಲ, ಆದರೆ ನಾನು ಸುನಿ ಜೊತೆಗಿದ್ರೆ ಕಂಫರ್ಟ್ ಫೀಲ್ ಆಗುತ್ತೇನೆ ಅಂತ ಹೇಳಿದ್ದಾಳೆ. ಇನ್ನು ಭೂಮಿಕಾ ಹಾಗೂ ಗೌತಮ್ ಆ ಹುಡುಗನ ಜೊತೆಗೆ ಮಾತನಾಡಬೇಕು, ಆತನಿಗೆ ಮನೆಗೆ ಕರಿ ಅಂತ ಹೇಳಿದ್ದಾರೆ. ಫೋನ್ ಮಾಡಿ ಮಲ್ಲಿ ಸುನಿಗೆ ನಮ್ಮ ಅಕ್ಕ ಭಾವ ಮಾತನಾಡಬೇಕು, ಮನೆಗೆ ಬಾ, ನಾನು ಮನೆಯ ಲೊಕೇಶನ್ ಹಾಕುತ್ತೇನೆ ಅಂತ ಹೇಳಿದ್ದಾಳೆ. ನಿಮ್ಮ ಅಕ್ಕ ಭಾವ ನನ್ನ ಹತ್ತಿರ ಮಾತನಾಡಬೇಕಾ ಅನ್ನೋ ಸುನಿ ಮಾತುಗಳು ಜಯದೇವನ ಕಿವಿಗೆ ಬಿದ್ದಿವೆ. ಮುಂದೆ ಮಲ್ಲಿ ಜೀವನದಲ್ಲಿ ಆ ಜೈ ಏನೆಲ್ಲ ಮಾಡ್ತಾನೆ ತಿಳಿದಿಲ್ಲ. ಆದರೆ ಗೌತಮ್ ಮತ್ತು ಭೂಮಿಕಾ ಮಲ್ಲಿ ಜೀವನ ಹಾಳಾಗೋದಕ್ಕೆ ಬಿಡೋದಿಲ್ಲ. ಸುನಿ ಒಂದು ವೇಳೆ ಜಯದೇವ ಕಡೆಯವನು ಅಂತ ಗೊತ್ತಾದರೆ ಭೂಮಿಕಾ ಆತನ ಗ್ರಹಚಾರ ಬಿಡಿಸೋದು ಗ್ಯಾರಂಟಿಯಾಗಿದೆ. ಇತ್ತ ಕ್ಯಾಬ್ ಡ್ರೈವರ್ ಹುದ್ದೆ ತ್ಯಜಿಸಿರೋ ಗೌತಮ್ ಸ್ವಂತಕ್ಕೆ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಮತ್ತೆ ಗೌತಮ್ ದಿವಾನ್ ಝೀರೋಯಿಂದ ಹೀರೋ ಆಗೋದು ಪಕ್ಕ ಅಂತಿದ್ದಾರೆ ವೀಕ್ಷಕರು. ನೀವಿನ್ನೂ ದಿ ನ್ಯೂಸ್ ಪೆಗ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಲೇಟೆಸ್ಟ್ ಹಾಗೂ ಅಪ್ಡೇಟ್ ಸುದ್ದಿಗಾಗಿ ನೋಡ್ತಾ ಇರಿ ದಿ ನ್ಯೂಸ್ ಪೆಗ್ ಯೂಟ್ಯೂಬ್ ಚಾನಲ್. ರೂಪಾ ವಿಶ್ವಾಸ್, ದಿ ನ್ಯೂಸ್ ಪೆಗ್, ದಾವಣಗೆರೆ.